ಇದು ಹೀಟ್ ಆಗಿದೆ ಇವಾಗ ನಾವು ಯಾವ ರೇಟ್ಗೆ ಟೆಂಪರೇಚರ್ ಇಟ್ಕೊಂಡು ಈಗ ಪ್ಲೇಟ್ಸ್ ರೆಡಿ ಆಗಕ್ಕೆ ಹೀಟ್ ಆಗೈತೆ ಇವಾಗ ಇದು 12 ಸೈಜ್ದು ಫಸ್ಟ್ ಕೊಡ್ತಾ ಇರೋದು ಇದನ್ನೇ ಕಟ್ ಮಾಡ್ಕೊಂಡು ನೆಕ್ಸ್ಟ್ ಇನ್ನೊಂದು ಡೈ ಕೊಡ್ಬೋದು ಇದು ಮ್ಯಾನುವಲ್ ಬರುತ್ತೆ ಕಾಲಲ್ಲಿ ಪೆಟ್ಲ ಟೈಪ್ ಬರುತ್ತೆ ತಿಂಡಿ ಪ್ಲೇಟ್ಗೆ ಯೂಸ್ ಆಗುತ್ತೆ ಇದು ಒಂದು ರೌಂಡ್ ಬರಬೇಕು ಇದನ್ನ ಈ ಕಡೆಯಿಂದ ಹಾಕ ಬಂದ್ರೆ ಇದು ಬಂದು ಇದು ಯೂಸ್ ಆಗುತ್ತೆ ನೋಡಿ ಜೊನ್ನಿಗೆ ಇದು ಈ ಕಡೆಯಿಂದ ಬರೋಷ್ಟಲ್ಲಿ ಈ ಪ್ಲೇಟ್ ರೆಡಿ ಆಗಿರುತ್ತೆ ಸ್ವಲ್ಪ ಹೀಟ್ ಜಾಸ್ತಿ ಆಗ್ಬಿಟ್ಟೈತೆ ನಮ್ಮ ಹೆಸರು ಶಿವಪ್ರಸಾದ್ ಅಂತ ಹಳೆ ಬುದ್ನೂರು ಇಲ್ಲಿ ಮಂಡ್ಯ ತಾಲೂಕು ಮಂಡ್ಯ ಡಿಸ್ಟಿಕ್ಕು ಯಾವಾಗ ಇದೆಲ್ಲ ಸ್ಟಾರ್ಟ್ ಮಾಡಿದ್ರಿ ಸರ್ ಈಗ ಒಂದು 5-6 ತಿಂಗಳಾಯಿತು ಸರ್ ಸ್ಟಾರ್ಟ್ ಮಾಡಿ ಮಾಡ್ಕೋಯ್ತಾ ಇದ್ದೀವಿ ಮೊದಲು ನಾನು ಟೆಲಿಕಾಮ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೆ ನೆಟ್ವರ್ಕ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೆ ಈಗ ಅದನ್ನು ಬಿಟ್ಟು ಕೊರೋನಾ ಬರೋ ಹತ್ತತ್ರದಲ್ಲಿ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಫಸ್ಟ್ ಟೆಲಿಕಾಮಲ್ಲಿ ವರ್ಕ್ ಮಾಡ್ತಾ ಇದ್ದೆ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೆ ಸ್ವಲ್ಪ ಬೇಡ ನಾನು ಓನ್ ಬಿಸ್ನೆಸ್ ಮಾಡುವ ಅಂತ ಅನ್ನಿಸ್ತು ಹಂಗಾಗಿ ಇದಕ್ಕೆ ಕೈ ಹಾಕಿದ್ದೀನಿ ಎಷ್ಟು ವರ್ಷದಿಂದ ಅನುಭವ ಐತೆ ನನಗೆ ವರ್ಷ ಎಲ್ಲ ಅನುಭವನೇ ಇಲ್ಲ ನಾನೆಲ್ಲೂ ಟ್ರೈನಿಂಗು ಹೋಗಿಲ್ಲ ಜಸ್ಟ್ ಬೇರೆ ಕಡೆ ಫ್ಯಾಕ್ಟ್ರಿಗಳಲ್ಲಿ ಹೋಗಿ ಒಂದು 1/2 ಅವರ್ ಅಬ್ಸರ್ವ್ ಮಾಡಿ ನೆಕ್ಸ್ಟ್ ಬಂದು ಇಲ್ಲಿ ಸ್ಟಾರ್ಟ್ ಮಾಡಿರೋದು ಅಂದರೆ ಐಡಿಯಾ ಕೊಟ್ಟಿದ್ದು ನನ್ನ ತಮ್ಮ ಹಿಂಗೆ ಮಾಡ್ಬೋದು ನನ್ನ ತಮ್ಮ ಮತ್ತು ನನ್ನ ತಮ್ಮನ ಫ್ರೆಂಡ್ ಕಾರ್ತಿ ಅಂತ ಅವರು ಐಡಿಯಾ ಕೊಟ್ಟು ಮಾಡ್ಬೋದಣ್ಣ ಮಾಡಿ ಅಂತಂದು ಹಂಗಾಗಿ ಇದನ್ನು ಮಾಡಿದೆ ಫಸ್ಟ್ ಏನು ಐಡಿಯಾ ಮಾಡಿದ್ರಿ ಯಾವ ರೀತಿ ರೂಪುರೇಷನ್ ಅಂದರೆ ಫಸ್ಟು ಒಂದು 3-4 ಕಡೆ ವಿಚಾರಿಸ್ತಾ ಹೋಗಿ ಹಿಂಗೆ ಏನು ಮಾರ್ಕೆಟಿಂಗ್ ಇದೆಯಾ ಇದು ಯಾವ ಥರ ಮಾಡ್ಬೋದು ಈಸಿ ಇದೆಯಾ ಕಷ್ಟನಾ ಯಾವ ಥರ ಏನು ಅಂತ ಸುಮಾರು ಕಡೆ ವಿಚಾರಿಸ್ತಾ ಎಲ್ಲ ಪಾಸಿಟಿವ್ ಆಗಿ ಬಂತು ಮಾಡ್ಬೋದು ಏನು ತೊಂದರೆ ಇಲ್ಲ ಶ್ರಮ ವಹಿಸಿ ಮಾಡಿದ್ರೆ ಮುಂದೆ ಬರ್ಬೋದು ಅಂತ ಅನ್ನಿಸ್ತು ಹಂಗಾಗಿ ಇದನ್ನು ಇದು ಮಾಡಿದ್ದೀವಿ ನೀವು ಇದನ್ನು ಮಾಡಬೇಕು ಅಂತಂದರೆ ಫಸ್ಟ್ ಎಲ್ಲರೂ ಹೋಗಿ ನೋಡಬೇಕು ಅಬ್ಸರ್ವ್ ಮಾಡಬೇಕು ನಾನು ಇದನ್ನ ತುಂಬ ಕಡೆ ಹೋಗಿದ್ದೀನಿ ಯಾವ ರೀತಿ ಮಾಡೋದು ಏನು ಅಂತ ಸ್ಟಾರ್ಟ್ ಹತ್ತತ್ರ 1 ತಿಂಗಳಷ್ಟು ಶ್ರಮ ವಹಿಸಿದ್ದೀನಿ ನಾನು ಮತ್ತು ಕಾರ್ತಿ ಅಂತ ನನ್ನ ಫ್ರೆಂಡು ತಮ್ಮನೇ ಆಗಬೇಕು ಅವನು ನಾನು ಇಬ್ಬರು ಹೋಗಿ ಎಲ್ಲ ಕಡೆ ನೋಡಿ ವಿಚಾರಿಸಿ ಯಾವ ಥರ ಹೆಂಗೆ ಏನು ಮಾಡ್ಬೋದು ಅಂತೆಲ್ಲ ನೋಡಿ ಸುಮಾರು ಕಡೆ ಹೋಗಿದ್ದೀವಿ ತುಂಬ ಕಡೆ ಹೋಗಿದ್ದೀವಿ ತುಂಬ ಕಡೆ ಒಳಕ್ಕೆ ಬಿಡ್ತಾ ಇರಲಿಲ್ಲ ಹೆಂಗೆ ಏನು ಬಿಡೋಕ್ಕೆ ಏನಾದ್ರು ಮಾಡ್ತೀವಿ ಅನ್ನೋದಾದ್ರೆ ಒಳಗಡೆ ಬನ್ನಿ ಇಲ್ಲಾಂದರೆ ಹೋಗಿ ಹೋಗ್ತಿದ್ರಿ ನಾವಿಲ್ಲಿ ಮಂಡ್ಯ ಇದು ಕೊತ್ತತ್ತಿ ಹತ್ರ ಒಂದು ಆಗಿದೆ ಪ್ಲ್ಯಾಂಟು ಅಲ್ಲಿಗೊಂದು ಹೋಗಿದ್ದೀವಿ ಅದು ಬಿಟ್ಟರೆ ಇಲ್ಲಿ ಶೆಟ್ಟಳ್ಳಿ ಅಲ್ಲೊಂದಿದೆ ಅಲ್ಲೊಂದು ನೋಡಿದ್ದೀವಿ ಅದು ಬಿಟ್ಟರೆ ಈ ಕಡೆ ಅಷ್ಟೇ ಎರಡೇ ನೋಡಿರೋದು ಹೋಗಿ ಎರಡು ಕಡೆ ನೋಡಿ ಮಾಡಿ ಆಮೇಲೆ ಸ್ಟಾರ್ಟಿಂಗ್ ಮಾಡಬೇಕು ಅಂತ ಡಿಸೈಡ್ ಆದಮೇಲೆ ಇಲ್ಲಿ ಲೋಕಲ್ ಸುಮಾರು ಕಡೆ ಅಡಿಕೆ ತೋಟಗಳೆಲ್ಲ ಹೋಗಿ ಎಲೆಗಳ ಸಂಗ್ರಹಣೆ ಮಾಡಿದ್ದೀವಿ ಹಿಂಗೆ ಎಷ್ಟು ತಾಳೋದು ಮಳೆ ನೋಡ್ಕೊಂಡು ಸೀಸನ್ ನೋಡ್ಕೊಂಡು ಎತ್ತಿ ತಂದು ಆಮೇಲೆ ಮಿಷಿನರೀಸ್ಗಳು ಅಷ್ಟೇ ಒಬ್ಬೊಬ್ರದ್ದು ಒಂದೊಂದು ಥರ ಮಿಷಿನ್ಸ್ಗಳು ಎಲ್ಲ ತುಂಬ ಮ್ಯಾನುಫ್ಯಾಕ್ಚರಿಂಗ್ ಇದೆ ಒಂದೊಂದು ಕಡೆ ಎಲ್ಲ ಹೋಗಿ ಅಲ್ಲೆಲ್ಲ ನೋಡಿ ಬೆಂಗಳೂರಲ್ಲಿ ಒಂದು 2-3 ದಿನ ಎಲ್ಲ ಅಲ್ಲದಿ ತಿರ್ಗಾ ಈ ಕಡೆ ಗುಬ್ಬಿ ಕುಣಿಗಲ್ ತುಮಕೂರು ಆ ಸೈಡೆಲ್ಲ ವಿಚಾರಿಸಿದ್ದೀವಿ ಹೋಗಿ ಸತತವಾಗಿ 1-1.5 ತಿಂಗಳು ಶ್ರಮ ವಹಿಸಿದ್ದೀವಿ ಬರೀ ಸುತ್ತಾಡೋಕ್ಕೇನೆ ಎಲ್ಲಿ ಯಾವ ಥರ ಏನು ಎತ್ತ ಮಾಡ್ಬೋದಾ ಅಂತ ಅದಾದಮೇಲೆ ಮಾಡ್ಬೋದು ಅನ್ನೋಕ್ಕೆ ಡಿಸೈಡ್ ಮಾಡಾದಮೇಲೆ ಇಲ್ಲಿ ಲೋಕಲ್ ಎಲೆಗಳು ತುಂಬ ತೋಟಗಳೆಲ್ಲ ಹೋಗಿ ಎಲೆಗಳೆಲ್ಲ ತಗೊಂಬಂದು ಸ್ಟಾಕ್ ಮಡಿಕೊಂಡು ಆಮೇಲೆ ಮಿಷಿನ್ಗೆ ಕೈ ಹಾಕಿದ್ವಿ ಮಿಷಿನೆಲ್ಲ ಹಾಕೋಕ್ಕೆ ಯಾವ ರೀತಿ ಪ್ಲ್ಯಾನ್ ಮಾಡಿದ್ರಿ ಅಂದರೆ ತುಂಬ ಕಡೆ 2-3 ಫ್ಯಾಕ್ಟ್ರಿ ವಿಚಾರಿಸ್ತು ಹೆಂಗೆ ಏನು ಮಾಡ್ಬೋದಾ ಇಲ್ಲಿ ಮಿಷಿನ್ನು ನನಗೆ ಕಾಸ್ಟ್ ಕಮ್ಮಿ ಆಗಬೇಕು ಅಷ್ಟು ಜಾಸ್ತಿ ಒಂದೇ ಸಲ ಅಷ್ಟು ಬಂಡವಾಳ ಹಾಕಕ್ಕೆ ನಮಗೂ ಹಿಂಸೆ ಆಯ್ತದೆ ಹಂಗಾಗಿ ನೋಡಿ ಒಂದು 2-3 ಕಡೆ ವಿಚಾರಿಸಿ ಇದೊಂದು ಬೆಸ್ಟು ಅಂತ ಅನ್ನಿಸ್ತು ಈ ಕೊಟ್ಟಿಗೆರೆ ಹತ್ರ ಇದೆ ಫ್ಯಾಕ್ಟ್ರಿ ಇದು ಅಂದರೆ ಗೋಡನ್ನು ಬೆಂಗಳೂರು ಪೀಣ್ಯದಲ್ಲೇ ಫ್ಯಾಕ್ಟ್ರಿ ಇರೋದು ಅಂದರೆ ನಮಗೀಗ ಸಪೋರ್ಟಿವ್ ಬೇಕು ಈಗ ಏನೊಂಚೂ ಪ್ರಾಬ್ಲಮ್ ಆಯಿತು ಅಂತಂದರೆ ಕಸ್ಟಮರ್ ಸರ್ವಿಸ್ಗೂ ನಮ್ಗೆ ಅರ್ಜೆಂಟಿಗೆ ಬೇಕು ಅಂತೇವ್ರು ನೋಡಿ ಮಾಡೋದು ಇವರು ಫ್ಯಾಕ್ಟ್ರಿಯವರು ತುಂಬ ಒಳ್ಳೆಯವರು ಏನೋ ಪ್ರಾಬ್ಲಮ್ ಇತ್ತು ಅಂತಂದರೆ ಬಂದು ರೆಡಿ ಮಾಡಿ ಹೋಗ್ತಾರೆ ಎಲ್ಲಿಂದ ತೊಗೊಂಡು ಬಂದರೆ ಎಷ್ಟು ಬಂಡವಾಳ ಹಾಕ್ತೀವಿ ಇದಕ್ಕೆ ತುಮಕೂರಿಂದ ತಗೊಂಡ್ಬಂದು ಕೊಟ್ಟಿಗೆರೆಯಿಂದ ತಂದಿರೋದು ಗೋಡನಿಂದ ಇದಕ್ಕೊಂದು 3 ಲಕ್ಷ ಆಯಿತು ವಿತ್ ಜಿ ಎಸ್ ಟಿ ಇದಕ್ಕೆ ಶೆಡ್ ಯಾವ ರೀತಿ ನಿರ್ಮಾಣ ಮಾಡ್ಕೊಂಡ್ರಿ ಅಂದರೆ ಶೆಡ್ಡು ಸರ್ ಇದಕ್ಕೆ ಅಂತಲೇ ಮಾಡಿಲ್ಲ ಇದನ್ನ ಕುರಿ ಫಾರ್ಮ್ಗೆ ಕುರಿ ಸಾಗಾಣಿಕೆಗೆ ಅಂತ ಮಾಡಿದ್ದ ರೂಮಲ್ಲೇ ಇದನ್ನು ಅಳವಡಿಸ್ಕೊಂಡಿದ್ದೀವಿ ಇದಕ್ಕೆ ಅಂತಲೇ ಸಪ್ರೇಟ್ ಏನು ಮಾಡಿಲ್ಲ ಇದಕ್ಕೇನು ಮನೆಗೇನು ಬಂಡವಾಳ ಹಾಕಿಲ್ಲ ಕುರಿಗೆ ಅಂತ ಮನೆ ಹತ್ರನೇ ಮಾಡ್ಕೊಂಡಿದ್ದೋ ಅದಕ್ಕಾಗಿ ಇಲ್ಲಿಗೆ ಇದು ಮಾಡ್ಕೊಂಡಿದ್ದೀವಿ ಅಡಿಕೆಲೆ ತೋಟಕ್ಕೆ ಹೋಗಿ ಅಡಿಕೆಲೆ ಯಾವ ರೀತಿ ಅದನ್ನ ನೋಡ್ತೀರಾ ಅಲ್ಲಿ ಯಾವ ರೈತರನ್ನ ಯಾವ ರೀತಿ ಭೇಟಿ ಮಾಡಿ ಅವ್ರ ಹತ್ರ ಹೇಗೆ ಪರ್ಚೇಸ್ ಮಾಡ್ತೀರಾ
ಅಂದರೆ ಈಗ ಕೆಲವರು ಏನು ಮಾಡಿ ತೋಟದಲ್ಲಿ ಅಂದರೆ ಇದನ್ನೆಲ್ಲ ವೇಸ್ಟೇಜ್ ಮಳೆ ಬಂದರೆ ಎಲ್ಲ ಗೋರ್ ಗೋರ್ ಸೈಡ್ಗೆ ಹಾಕ್ಬಿಡ್ತಾರೆ, ವೇಸ್ಟ್ ಅವ್ರಿಗೂ ವೇಸ್ಟ್ ಆಯ್ತಿತ್ತು ಅದು. ಈಗ ನಾನು ಅದನ್ನು ಹೋಗಿ ನಮ್ಮ ಕೊಡಿ ನಾವು ತಾಳ್ತೀವಿ, ಯೂಸ್ ಆಗುತ್ತೆ, ಅದೇನು ಎಲೆಗೆ ಎಷ್ಟು ಕೊಡಬೇಕು ಅಷ್ಟು ಕೊಡ್ತೀವಿ ಅಂತೇಳಿ ಅವ್ರಿಗೂ ಒಂಥರ ಬಿಸ್ನೆಸ್ ಆದಂಗೂ ಆಗುತ್ತೆ ನಮಗೂ ಆಗುತ್ತೆ. ಆ ರೀತಿ ಮಾಡಿ ಮಾತಾಡಿ ಕನ್ವಿನ್ಸ್ ಮಾಡಿ ತಾಳ್ತೇವೆ. ಇದನ್ನು ರೀಸೈಕ್ಲಿಂಗ್ ಈಗ ನಮ್ಮ ವರ್ಕ್ ಮಾಡಾದ್ಮೇಲೂ ಇದನ್ನು ಗೊಬ್ಬರಕ್ಕೆ ಹಾಕ್ಬೋದು, ವೇಸ್ಟೇಜ್ನ ಗೊಬ್ಬರ ಮಾಡ್ಬೋದು. ನೀವು ಎಲ್ಲೆಲ್ಲಿ ತೊಗೊಂಡು ಬರ್ತೀರಾ ಸರ್, ಎಷ್ಟು ಕೊಟ್ಟು ತೊಗೊಂಡು ಬರ್ತೀರಾ? ಸರ್ ನಮಗೆ ಮನೆ ಹತ್ರನೇ ಟ್ರಾನ್ಸ್ಪೋರ್ಟಿಂದ ಗುಬ್ಬಿ ಸೈಡಿಂದ ಬರುತ್ತೆ, ನಮಗೆ ಗುಬ್ಬಿ ತುಮಕೂರು ಕುಣಿಗಲ್ಲು ಅಲ್ಲಿಂದ ಬರುತ್ತೆ. ಅಲ್ಲಿಂದ ನಮಗೆ ಮನೆಗೆ ಒಂದು ಎಲೆಗೆ ಬಂದು 2.5 ಬೀಳುತ್ತೆ, 2.40 2.5 ಆ ರೀತಿ ಬಿಡು. ನಾವೇ ಹೋದರೆ ಇನ್ನೂ ಕಮ್ಮಿ ಬೀಳುತ್ತೆ, ಟ್ರಾನ್ಸ್ಪೋರ್ಟ್ ಎಲ್ಲ ಕಮ್ಮಿ ಆಗುತ್ತೆ. ಬಟ್ ನಮ್ಗೆ ಇಲ್ಲಿ ಆಫ್ ಮಾಡಿ ಅಲ್ಲಿಗೆ ಹೋಗಿ ತರುವಷ್ಟು ಪೇಷನ್ಸ್ ಇರೋಲ್ಲ, ಹಂಗಾಗಿ ಅಲ್ಲಿಂದನೇ ಹಾಕ್ಸ್ಕೊತೀವಿ. ಅದರಲ್ಲೂ ಕೆಲವು 21 ಲೆಕ್ಕ ಕೊಡ್ತಾರೆ, ಒಂದು ಕಟ್ಟಲ್ಲಿ 20 ಬರುತ್ತೆ ಅಂತ, ಅದರಲ್ಲಿ 20 ಇರಲ್ಲ, ಒಂದು ಏನು ಒಂದು 18-17 ಹಂಗೆ ಬರುತ್ತೆ. ಅದರಲ್ಲೂ ಸ್ವಲ್ಪ ಲಾಸು. ಎಲೆ ಎಷ್ಟು ಚೆನ್ನಾಗಿ ಬರ್ತವೆ ಅಷ್ಟು ನಮಗೆ ಆದಾಯ ಸರ್. ವರ್ಷಕ್ಕೆ ಒಂದು 6-7 ತಿಂಗಳು ನಮಗೆ ಸತತವಾಗಿ ಡ್ರೈ ಸಿಗುತ್ತೆ. ಅದಾದಮೇಲೆ ಮಳೆ ಮುಂಗಾರು ಆ ಟೈಮಲ್ಲೆಲ್ಲ ಎಲೆ ಉದುರೋದು ಕಮ್ಮಿ ಆಗುತ್ತೆ. ಈ ಟೈಮಲ್ಲಿ ಈಗ ಜುಲೈ ಆಗಸ್ಟ್ ಸೆಪ್ಟೆಂಬರಲ್ಲಿ ಎಲೆ ಕಡಿಮೆ ಬೀಳಲ್ಲ ಅಷ್ಟು, ಮತ್ತು ಮಳೆ ಈ ರೀತಿಯೆಲ್ಲ ಬರುತ್ತೆ ಡ್ಯಾಮೇಜ್. ಇದ್ರ ಎಲೆ ಬತ್ತು ಅಂತಂದ್ರೂ ವೇಸ್ಟೇ, ಯಾವುದನ್ನು ಇದು ಮಾಡೋಕ್ಕಾಗಲ್ಲ. ಯಾವ ರೀತಿ ಇರಬೇಕಂದ್ರೆ ಎಲೆ ಅಂದರೆ ಚೆನ್ನಾಗಿರೋದು ಸರ್? ವೈಟ್ ಬರಬೇಕು, ಈ ರೀತಿ ಬರಬೇಕು, ಪ್ಯೂರ್ ವೈಟ್ ಬರಬೇಕು. ಈ ಥರ ವೈಟ್ ಬತ್ತು ಅಂತಂದರೆ ಸೈಜು ಇಷ್ಟಿಂಗ್ ಇರಬೇಕು. ಕೆಲವೊಂದು ಸಣ್ಣ ಸೈಜು ಬಂದುಬಿಡುತ್ತೆ, ಏನಕ್ಕೂ ಯೂಸ್ ಆಗಲ್ಲ, ಜೊನಿಗೂ ಆಗಲ್ಲ, ಅದು ವೇಸ್ಟ್. ಅದು ಒಂದರಲ್ಲಿ ಎರಡಾದರೂ ಮಾಡ್ಬೋದು, ದೊಡ್ಡ ಸೈಜು ಇಲ್ಲ ಚಿಕ್ಕ ಸೈಜು ಎರಡಾಗ್ಬೋದು, ಆ ರೀತಿ ಆಗುತ್ತೆ. ಈಗ ನೀವು ಎಲೆ ತರ್ತೀರಾ, ತಂದ ಮೇಲೆ ಅದನ್ನು ಯಾವ ರೀತಿ ನೀವು ಪ್ರಿಪೇರ್ ಮಾಡ್ಕೊತೀರಿ? ಎಲೆ ನಾವು ತರಬೇಕಾದ್ರೆ ಡ್ರೈ ತಂದರೆ ಡೈರೆಕ್ಟ್ ಮಿಷಿನ್ ತೊಳೆದು ನೀರುಗಳು ಉಣಿ ಹಾಕಿ ಅದನ್ನು ವಾಶ್ ಮಾಡಿ ಆಮೇಲೆ ಮಿಷಿನ್ಗೆ ಕೊಡ್ತೀವಿ. ಅದು ತರಬೇಕಾದ್ರೆ ಹಸಿ ಬತ್ತು ಅಂದ್ರೆ ಅದನ್ನೆಲ್ಲ ಹೊರಗಡೆ ಡ್ರೈ ಮಾಡಿ ಆಮೇಲೆ ಕ್ಲೀನ್ ಮಾಡಿ ತೊಟ್ಟಿಲಿ ಉಣಿ ಹಾಕಿ ನೀರಲ್ಲಿ ಉಣಿ ಹಾಕಿ ಅದಾದಮೇಲೆ ವಾಶ್ ಮಾಡಿ ನಾವು ಮಿಷಿನ್ಗೆ ಕೊಡೋದು. ಅದು ಹಾರ್ಡಿತ್ತು ಅಂದರೆ ಒಡೆದೋಗ್ದು. ಈಗ ಸ್ಮೂತಾಗಿತ್ತು ಅಂತಂದರೆ ಈಗ ಇದೆ, ಇದು ಈ ಥರ ಮೂವ್ ಇರಬೇಕು, ಹಿಂಗೆ ಇಷ್ಟು ಸ್ಮೂತ್ ಇತ್ತು ಅಂತಂದರೆ ಈಸಿ ಮಿಷಿನ್ ಕೊಡೋಕ್ಕೆ ತುಂಬ ಈಸಿ ಆಗುತ್ತೆ. ಹಾರ್ಡಿತ್ತು ಅಂತಂದ್ರೆ ಆಗಲ್ಲ, ಕಟ್ ಪ್ಲೇಟ್ಸ್ ಎಲ್ಲ ಕ್ರ್ಯಾಕ್ ಬಂದ್ಬಿಡ್ತವೆ, ಒಡೆದೋಯ್ತವೆ, ಕೊಡೋಕ್ಕೆ ಆಗಲ್ಲ. ಅದನ್ನು ಎಷ್ಟು ದಿನ ಉಣಿ ಹಾಕ್ಬೇಕು ಸರ್? ಇಲ್ಲ ಸರ್, ಒಂದು 20 ನಿಮಿಷ. ಬೇಸಿಗೆ ಸಮ್ಮರ್ ಟೈಮಲ್ಲಿ 1 ಅವರ್ ಆದರೂ ಉಣಿ ಹಾಕ್ಬೇಕು. ಈ ವಿಂಟರು ಈ ಟೈಮಲ್ಲೆಲ್ಲ ಒಂದು 20 ನಿಮಿಷ, ಒಂದು 1/2 ಗಂಟೆ ಉಣಿ ಹಾಕಿದ್ರು ಸಾಕು. ಉಣಿ ಹಾಕಿದ್ಮೇಲೆ ಮಿಷಿನ್ ಯಾವ ರೀತಿ? ನಾನೀಗ ಹೇಳಿ, ಈಗ ನಾವು ಫಸ್ಟು ಉಣಿ ಹಾಕ್ತೀವಿ. ಉಣಿ ಹಾಕಿ ಒಂದು 2 ಬ್ಯಾಚ್ ಒಂದು 300 ಎಲೆ ಅಷ್ಟು ಡ್ರೈ ಅದನ್ನು ಕ್ಲೀನಾಗಿ ತೊಳೆದು ಎಲ್ಲ ಸಪ್ರೇಟ್ ಮಾಡಿರ್ತೀವಿ. ಅದಾದಮೇಲೆ ಮಿಷಿನ್ ಆನ್ ಮಾಡ್ತೀವಿ. 20 ನಿಮಿಷದಷ್ಟು ಈಟ್ ಆನ್ ಮಾಡ್ಬೇಕು, ಈಟಿಂಗಲ್ಲೇ ಕೊಡಬೇಕು. ಈಟಿಂಗ್ ಡೈಗಳು ಬರ್ತವೆ, ಈಟಲ್ಲಿ ಈ ಡೈ ಆಗಬೇಕು ಅದನ್ನ. ಅದು ಡೈ ಒಂದು 20 ನಿಮಿಷಕ್ಕೆ ಒಂದು ಹದವಾಗಿ ಈಟಿಂಗ್ಗೆ ರೆಡಿ ಆಗುತ್ತೆ. ಅದಾದಮೇಲೆ ಮಿಷಿನ್ಗೆ ನಾವು ಎಲೆ ಕೊಡ್ಬೋದು. ಸ್ಟಾರ್ಟಿಂಗೇ ಫುಲ್ಲು ಸ್ವಲ್ಪ ನೀರಿನಾಂಶ ಇದ್ದಾಗಲೇ ಕೊಟ್ಟು ಅಂತಂದರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ಪ್ಲೇಟ್ಸ್ ಸರಿಯಾಗಿ ಬರಲ್ಲ, ತುಂಬ ಪ್ರಾಬ್ಲಮ್ಸ್ಗಳು ಬರ್ತವೆ. ಮಿಷಿನ್ ನೀವು ಕೊಡ್ತೀರಾ ಅಂತಂದರೆ ಅದು ಎಷ್ಟು ವೋಲ್ಟೇಜ್ ಮಿಷಿನ್ ಈಟಿಂಗ್ ಅಂದರೆ ಅಂದರೆ ಸ್ಟಾರ್ಟಿಂಗ್ ಬಂದು ಟಾಪ್ ಬಾಟಮ್ ಅಂತ ಬರುತ್ತೆ, ಎರಡಲ್ಲೂ ಈಟಿಂಗ್ ಕಾಯಿಲ್ ಇರುತ್ತೆ. ಟಾಪ್ ಬಂದು ಈಗ ನಾವು ಟಾಪ್ ಅದು ಡೈ ಯಾವ್ಯಾವ ರೀತಿ ಅವ್ರು ಡೈ ಮಾಡಿಸ್ಕೊಂಡಿರ್ತಾರೆ ಅದ್ರ ಮೇಲೆ ಡಿಪೆಂಡು. ಸ್ಟಾರ್ಟಿಂಗ್ 90 ಕೊಟ್ಟಿರ್ತೀನಿ, ಕೆಳಗಡೆ ಬಾಟಮಲ್ಲಿ ಬಂದು 70 ಕೊಟ್ಟಿರ್ತೀನಿ. ಅದೊಂದು 10 ನಿಮಿಷ ಆಯಿತು ಅಂತ ಅಂದಾದ್ಮೇಲೆ ತಿರ್ಗಿ ಮತ್ತೆ ರೆಡ್ಯೂಸ್ ಮಾಡಿ ಕಮ್ಮಿ ಮಾಡ್ಕೋಬೇಕು ಅದನ್ನ, ಒಂದು 70-60 ಇಟ್ಕೋಬೇಕು. ಹಂಗೆ 20 ನಿಮಿಷ 10 ನಿಮಿಷ ಅದನ್ನು ಜಾಸ್ತಿ ಇಟ್ಕೊಂಡು 10 ನಿಮಿಷ ಕಮ್ಮಿ ಇಟ್ಕೊಂಡ್ರೆ ಒಂದು ಹದವಾಗಿ ಈಟಿಂಗು ಡೈ ಈಟ್ ಆಗುತ್ತೆ. ಈಟ್ ಆಗಬೇಕು ಅಂದರೆ 8 ನಿಮಿಷ ಬಿಡಬೇಕು ಸ್ಟಾರ್ಟಿಂಗ್? ಸ್ಟಾರ್ಟಿಂಗು 20 ನಿಮಿಷ ಬಿಡಬೇಕು. ಆಮೇಲೆ ಮಿಷಿನ್ನ ಕಂಪ್ರೆಸರ್ ಆನ್ ಮಾಡ್ಕೋಬೇಕು. ಕಾಲಲ್ಲಿ ಪ್ರೆಸ್ಸಿಂಗ್ ಇರುತ್ತೆ, ಕಾಲಲ್ಲಿ ಅಪ್ ಡೌನ್ ಎಲ್ಲ ಕಾಲಲ್ಲೇ ಮಾಡ್ಕೋತೀವಿ. ಒಂದು ಸಲ ನೀವು ಈಗ ಒಂದು ರೌಂಡ್ ಬರೋಕ್ಕೆ ಎಷ್ಟು ತೊಗೊಳುತ್ತೆ ಒಂದು ಪ್ಲೇಟ್ ಸರ್? ಇದು ನಾವು ಯಾವ ರೀತಿ ಟೆಂಪ್ರೇಚರ್ ನಿಲ್ಸ್ಕೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡು. ಈಗ ನಾವು 60-70 ನಿಲ್ಸ್ಕೊಂಡಿದ್ರೆ ನಾನು ಒಂದು ಸೈಕಲ್ ಹಿಂಗೆ ಹೋಗಿ ಮತ್ತೆ ರಿಟರ್ನ್ ಬರೋಷ್ಟ್ರಲ್ಲಿ ಕಮ್ಮಿ ಅಂದರೆ ಒಂದು 2 ನಿಮಿಷ 3 ನಿಮಿಷ ಒಂದು 2 ನಿಮಿಷ ಆದರೂ ತಾಳುತ್ತೆ. 2 ನಿಮಿಷಕ್ಕೆ ಈ ಪ್ಲೇಟ್ ಫಸ್ಟ್ ಪ್ಲೇಟ್ ರೆಡಿ ಆಗಿರುತ್ತೆ. ತುಂಬ ಈಟ್ ಆದರೆ ಅದು ಏನಾಗುತ್ತೆ ಸರ್? ಬ್ಲ್ಯಾಕ್ ಬಂದ್ಬಿಡುತ್ತೆ, ಫುಲ್ ಬ್ಲ್ಯಾಕ್ ಬರುತ್ತೆ, ಕಂಠ ಸ್ಮೆಲ್ ಬಂದ್ಬಿಡುತ್ತೆ, ಅದು ವೇಸ್ಟ್. ಅದು ನಾವು ಅದನ್ನು ಕಸ್ಟಮರ್ಗೂ ಕೊಡೋಕ್ಕಾಗಲ್ಲ, ಅದು ವೇಸ್ಟೇಜ್. ಅದು ಫಸ್ಟ್ ನೀವು ಸ್ಟಾರ್ಟಿಂಗ್ ಕಲಿಬೇಕು ಅಂದಾಗ ಏನೇನು ತೊಂದರೆಗಳಾಗಿದೆ ಸರ್ ನಿಮಗೆ? ಅದೇ ಸರ್, ಮಾಮೂಲಿ ವೇಸ್ಟೇಜ್ ಬರೋದಕ್ಕೆ ಎಡ್ಜ್ ಬರಲ್ಲ, ರೌಂಡ್ ಸರ್ಕಲ್ ಕ್ಲೀನಾಗಿ ಬರಲ್ಲ ಕಟ್ಟಿಂಗು, ಮತ್ತು ತಿರ್ಗಾ ಈಟ್ ಆಗ್ಬಿಡೋದು ಜಾಸ್ತಿ. ತುಂಬ ವೇಸ್ಟೇಜ್ ಮಾಡಿದ್ದೀನಿ ಸರ್ ಸ್ಟಾರ್ಟಿಂಗ್. ನಾನು ಎಲ್ಲೋ ಹೋಗಿ ಟ್ರೈನಿಂಗ್ ಮಾಡಿಲ್ಲ, ಎಲ್ಲೋ ಕಲ್ತಿಲ್ಲ, ಡೈರೆಕ್ಟ್ ಹೋಗಿ ನೋಡಿರೋದು ನನ್ನ ಫ್ಯಾಕ್ಟ್ರಿಲೇ ಬಂದು ನಾನು ಕಲ್ತು ಮಾಡಿರೋದು. ಸ್ಟಾರ್ಟಿಂಗ್ ಬಾಯ್ದಿಂದನೇ ಮಾಡಿದ್ದೀನಿ, ಒಂದು ತಿಂಗಳು ಹೆಚ್ಚು ಕಮ್ಮಿ ಬಾಯ್ದಿಂದನೇ ಸೇಲ್ ಆಗುತ್ತಾ, ಹಿಂಗೆ ಎಲೆ ಸರಿಯಾಗಿ ಬರದೇ ಹೋಗೋದು. ಸ್ಟಾರ್ಟಿಂಗ್ ನನಗಿನ್ನೂ ಗೊತ್ತಿಲ್ಲ, ಅನುಭವ ಇಲ್ಲ, ಎಲೆ ಸರಿಯಾಗಿ ಬರಲ್ಲ, ಬ್ಲ್ಯಾಕ್ ಬರ್ತಿತ್ತು. ಅದಾದ್ಮೇಲೆ ಇಂಪ್ರೂವ್ ಆಗ್ತಾ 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 ನಾನು ಚೆನ್ನಾಗಿ ಪ್ಲೇಟ್ಸ್ ಹೊಡೆಯಕ್ಕೆ ರೆಡಿ ಆದೆ. ಅವಾಗಿನಿಂದ ಏನು ತೊಂದರೆ ಇಲ್ಲ ಸರ್, ಆರಾಮಾಗಿ ಮಾಡ್ತೀನಿ. 10-15 ದಿನದಲ್ಲಿ ಪ್ಲೇಟ್ಸ್ ರೆಡಿ ಮಾಡೋಕ್ಕೆ ಕಲಿತು. ಈಗ ನಿಮ್ಮ ಪ್ಲೇಟ್ ಯಾವ್ಯಾವ ಸೈಜ್ ಬರುತ್ತೆ ಸರ್? ಅದು ನನ್ನ ಹತ್ರ 4 ಥರ ಸೈಜ್ ಇದೆ, 12, 10, 8, 6 ಇದೆ,
ಇನ್ನೊಂದು ಎಕ್ಸ್ಟ್ರಾ ಡೈ ತಂದಿದ್ದೀನಿ, ಫೈಯು ಇದೆ ಜೊನ್ನಿ ಟೈಪ್, ಅದು ಇಷ್ಟು ಸೈಜ್ನೂ ರೆಡಿ ಮಾಡ್ತೀನಿ. ಬೆಳಗಿನ ಸಂಜೆವರೆಗೆ ಯಾವ ರೀತಿ ಮಾಡಿ ಸರ್? ಅದು ಕರೆಂಟ್ ನಮಗೆ ಪ್ರಾಬ್ಲಮ್ ಇಲ್ಲ ಅಂತಂದರೆ ನಾನು ದಿನಕ್ಕೆ 1,000 ಪ್ರೊಡಕ್ಷನ್ ತೆಗಿತೀನಿ. ಕರೆಂಟದೇ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಿಲ್ಲ ಅಂತಂದರೆ ಏನಿಲ್ಲ, 1,500 ತನಕ ಪ್ರೊಡಕ್ಷನ್ ತೆಗಿಬೋದು. ಕರೆಂಟ್ ಇಲ್ದರ ಟೈಮಲ್ಲಿ ಏನು ಮಾಡ್ತೀರಾ ಅದನ್ನು? ಸರ್ ನಾವು ಎಲೆ ಹೊಡೆದಿರೋದನ್ನೆಲ್ಲ ಕಟ್ಕೊಳ್ತೀವಿ. ಈಗ ಅದನ್ನೆಲ್ಲ 50 ಬಂಡ್ಲು ಮಾಡ್ತೀವಿ, ಲೆಕ್ಕ ಹಾಕ್ಬಿಟ್ಟು 50 ಕಟ್ಟಿ ಎಲ್ಲ ಸಕ್ರೀಡ್ ಮಾಡಿ ಚೀಲಕ್ಕೆ ಪ್ಯಾಕ್ ಮಾಡ್ಕೊಳ್ಳೋದು, ಆ ರೀತಿಯೆಲ್ಲ ಮಾಡ್ಕೋತೀವಿ. ತಿರ್ಗಿ ಎಲೆ ಏನಾದ್ರು ಉಣಿ ಹಾಕ್ಬೇಕು ಅಂದರೆ ಎಲೆ ಉಣಿ ಹಾಕಿ ಅವೆಲ್ಲನೊಂದು ಅದಕ್ಕೆ ತಗೊಬಂದು ಅದನ್ನೆಲ್ಲ ರೆಡಿ ಮಾಡ್ಕೋತೀವಿ. ಆ ಟೈಮಲ್ಲಿ, ಆ ಗ್ಯಾಪಲ್ಲಿ ಕರೆಂಟ್ ಇಲ್ಲ ಅನ್ನೋ ಗ್ಯಾಪಲ್ಲಿ ಅವಾಗಲೂ ಕೆಲಸ ನಡೀತೆ, ಅವಾಗಲೂ ಏನು ಫ್ರೀ ಏನಿಲ್ಲ, ಅವಾಗ ಇರೋದನ್ನು ಸ್ವಲ್ಪ ಈಸಿಯಾಗಿ ಗ್ಯಾಪಲ್ಲಿ ಮಾಡ್ಕೋತೀವಿ ಅಷ್ಟೆ. ಲೋಕಲ್ ಇಲ್ಲಿ ಸರೌಂಡಿಂಗು 25-30 ಕಿಲೋಮೀಟ್ರ್ ವಿಲೇಜ್ಗಳಲ್ಲಿ ಎಲ್ಲರೂ ಬಂದು ತಗೊಂಡೋಗ್ತಾರೆ. ಪ್ರತಿಯೊಬ್ಬರು ಬರ್ತಾರೆ, ಏನಾರು ಇತ್ತು ಅಂದರೆ ಫೋನ್ ಮಾಡ್ತಾರೆ. ಮದ್ದೂರಿಗೂ ಕೊಡ್ತೀವಿ, ಮಂಡ್ಯ, ಬೆಂಗಳೂರಿಗೂ ಹೋಗುತ್ತೆ ಅಟ್ ಎ ಟೈಮ್, ಒಂದೊಂದು ಟೈಮ್ ಬೆಂಗಳೂರಿಗೂ ಕಳಿಸ್ತೀನಿ. ಪ್ಯಾಕಿಂಗಲ್ಲಿ ಅಲ್ಲಿ ಅದನ್ನ ಎಷ್ಟು ದಿನ ಮಡಿಕಬೇಕು? ಪ್ಯಾಕ್ ಮಾಡಿ ಕ್ಲೀನಾಗಿ ಡ್ರೈ ಕ್ಲೀನಾಗಿ ಪ್ಯಾಕ್ ಮಾಡಿ ಚೀಲಾಗಿ ಮಾಡ್ಬಿಟ್ರೆ ಒಂದು 6 ಒಂದು 1 ತನಕನೂ ಇಡ್ಬೋದು ಸರ್, ಏನೂ ತೊಂದರೆ ಇಲ್ಲ. 6 ಒಂದು 1 ಬಿಟ್ಟು ಮಾರ್ಬೋದು. ಓಕೆ, ಅದೇನಾದ್ರು ಜಾಸ್ತಿ ಇನ್ನೂ ಇಟ್ಟರೆ ಅದು ಬೂಸ್ಟ್ ಬರುತ್ತೆ? ಬೂಸ್ಟ್ಲು ಬರೋದೇನಿಲ್ಲ ಸರ್, ಕರೆಕ್ಟಾಗಿ ಕ್ಲೀನಾಗಿ ಪ್ಯಾಕ್ ಮಾಡಿ ಒಳಗಡೆ ರೂಮಲ್ಲಿ ಸ್ಟೋರ್ ಮಾಡುತ್ತೆ ಅಂತಂದರೆ ಅದೇನು ಬೂಸ್ಟ್ಲು ಗಿಸ್ಟ್ಲು ಏನೂ ಬರಲ್ಲ, ಡ್ರೈ ಇರುತ್ತಲ್ಲ ಅದೆಲ್ಲೂ ಏನು ತೊಂದರೆ ಆಗಲ್ಲ. ಎಷ್ಟು ವರ್ಷ ಆಗಿದೆ? ವರ್ಷ ಏನಿಲ್ಲ ಸರ್, ನನಗಾಗಿರೋದು ಈಗ ಒಂದು 6 ಅಷ್ಟೆ. 6 ತುಂಬ ಅನುಭವ ಆಗಿದೆ, ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಾಡ್ಬೋದು. ತಿಂಗಳಿಗೆ ಏನು ಬರ್ತೀವಿ ಸರ್? ಸರ್ ನಾವು ನಾವು ಯಾವ ಥರ ಕೆಲಸ ಮಾಡ್ತೀವಿ ಆ ಥರ, ಯಾವ ಥರ ಬೆಳಗ್ಗೆ ಸಂಜೆ ಕೆಲಸ ಮಾಡಿ ಕಮ್ಮಿ ಅಂತಂದ್ರೆ ಒಂದು 25,000 ಅಲ್ಲಿ ತನಕನೂ ಉಳಿಸ್ಬೋದು ಸರ್. ನಾನು ಇರೋ 6 ಡೈಲಿ ನಾನು ಹಾಕಿ ಒಂದು ಮಿಷಿನ್ 6 ಡೈಲಿ ನಾನು ಅಷ್ಟು ಉಳಿಸ್ತೀನಿ. ಈಗ ಇದಕ್ಕೆ 300,000 ಮಿಷಿನ್ಗಾಗಿದೆ. ಇನ್ನು ನಾವು KBR ಕಲೆಕ್ಷನ್ನು ಅದು ಇದೊಂದು ಅದೊಂದು 50,000, 3-4 ಲಕ್ಷದ ಗಂಟ ಬಂಡವಾಳ ಆಗಿದೆ. 6 ತೆಗಿಯೋಕ್ಕಾಗಲ್ಲ ಸರ್, ಇನ್ನೂ ಟೈಮ್ ಬೇಕು, 1 ಬೇಕು ಸರ್. ಕರೆಕ್ಟಾಗಿ ಮಾಡ್ತೀನಿ ಅಂತಂದರೆ ಇದನ್ನೇ ಕೆಲಸ ಮಾಡ್ತೀನಿ ಅಂದರೆ 1 ತೆಗಿಬೋದು ಅಮೌಂಟ್. ಫ್ಯಾಮಿಲಿ ಎಲ್ಲ ಮೆಂಬರ್ ಯಾವ ರೀತಿ ತುಂಬ ಹೆಲ್ಪ್ ಮಾಡ್ತಾರೆ ಸರ್? ನಮ್ಮಜ್ಜಿ ತುಂಬ ಹೆಲ್ಪ್ ಮಾಡ್ತಾರೆ, ನಮ್ಮ ಮಮ್ಮಿ, ನಮ್ಮ ತಂದೆ, ಎಲ್ಲರೂ ಪ್ರತಿಯೊಬ್ಬರು ಹೆಲ್ಪ್ ಮಾಡ್ತಾರೆ. ಅದು ಬಿಟ್ಟರೆ ಕಾರ್ತಿ ಅಂತ ಹೇಳಿದೆ ನನ್ನ ಸಹೋದ್ಯೋಗಿ, ಅವನು ತುಂಬ ಹೆಲ್ಪ್ ಮಾಡ್ತಾನೆ. ಎಲ್ಲ ಕಡೆ ಈಗ ನಾನು ಎಲ್ಲಾರ ಹೋಗ್ತಾ ಇದ್ದೀನಿ ಅಂತಂದರೆ ಯಾವತ್ತೂ ಇಲ್ಲ ಅಂತಂದಿಲ್ಲ, ಸರಿ ಅಣ್ಣ ನಡಿ ಹೋಗುವ ನೋಡ್ಕೊ ಬರೋಣ ಅಂತ. ಅವರು ಈಗ ಬಾ ಇಲ್ಲ, ಇನ್ನೊಂದು ಫ್ಯಾಕ್ಟ್ರಿ ಮಾಡೋಕೆ ರೆಡಿ ಮಾಡ್ತಾವ್ರೆ ಅವರು. ನಿಮ್ಮಜ್ಜಿ ಅಂದರೆ ತುಂಬ, ಅವ್ರು ಯಾವ ರೀತಿ ಸಪೋರ್ಟ್? ಅವ್ರು ಪ್ರತಿಯೊಂದು ಸರ್, ನಾನು ಫ್ಯಾಕ್ಟ್ರಿ ಒಳಗೆ ಬತ್ತು ಅಂತಂದರೆ ಅವ್ರು ನನ್ನ ಜೊತೆ ಇದ್ದಂಗೆ, ಎಲೆ ಎತ್ಮಡ್ಗೋದು, ಕೊಡೋದು, ಪ್ಲೇಟ್ಗಳು ಎತ್ತು ಜೋಡಿಸೋದು, ಪ್ರತಿಯೊಂದು ಮಾಡ್ತಾರೆ. ಮಿಷಿನ್ ಒಂದು ಆಪ್ರೇಟ್ ಮಾಡ್ಸೋಕೆ ಬಿಟ್ಟಿಲ್ಲ, ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಮಾಡ್ತಾರೆ. ಸರ್ ತುಂಬ ಈಟು ಅಂತ ಕೇಳ್ಬಿಟ್ಟಿದ್ದೀವಿ. ಹೌದು ಸರ್, ತುಂಬ ಈಟು, ಎಕ್ಸಸ್ ಆಫ್ ಈಟೆ. ಬಟ್ ನಾವು ಅದಕ್ಕೇನು ಪ್ರಿಕಾಕ್ಷನ್ ತಗೊಂಡು ಮಾಡಬೇಕು, ಆ ರೀತಿ ಮಾಡ್ತು ಅಂತಂದರೆ ಏನು ತೊಂದರೆ ಇಲ್ಲ. ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡ್ತೀವಿ ಸರ್, ಮಾಮೂಲಿ ಹ್ಯಾಂಡ್ ಗ್ಲೌಸ್, ಬಟ್ಟೆದು ಕಾಟನ್ದು ಹ್ಯಾಂಡ್ ಗ್ಲೌಸ್ ಬರುತ್ತಲ್ಲ ಸರ್, ಅದನ್ನು ಯೂಸ್ ಮಾಡ್ಬೋದು, ಯೂಸ್ ಮಾಡ್ಕೊಂಡು ಕೆಲಸ ಮಾಡ್ಬೇಕು. ಇಲ್ಲ ಅದು ನಮ್ಮ ಸೇಫ್ಟಿ ಅಷ್ಟೇ. ಈಗ ಒಂಚೂರು ಈಟ್ ಇರುತ್ತೆ, ಸುಡುತ್ತೆ, ಒಪ್ಪಳೆ ಗಿಪ್ಪಳೆ ಬರುತ್ತೆ, ನೆಕ್ಸ್ಟ್ ಡೇ ಕೆಲಸ ಮಾಡೋಕ್ಕಾಗಲ್ಲ. ಅದೇ ಹ್ಯಾಂಡ್ ಗ್ಲೌಸ್ ಇತ್ತು ಅಂದರೆ ಸ್ವಲ್ಪ ಈಟ್ ಕಮ್ಮಿ ಮಾಡುತ್ತೆ. ನಮ್ಮ ಕಾನ್ಸಂಟ್ರೇಷನ್ ಹೆಂಗಿರುತ್ತೆ ಅದ್ರ ಮೇಲೆ ವರ್ಕ್ ಮಾಡ್ಬೋದು ಸರ್. ಒಂದು ದಿನಕ್ಕೆ ಎಷ್ಟು ಪ್ಲೇಟ್ ತೆಗಿತೀರಿ ಸರ್? 1,500 ತೆಗಿತೀನಿ ಸರ್, ಪ್ಲೇಟ್ಸ್ ಟೋಟಲಿ. 6 1,500 ಒಂದೊಂದು ದಿನ ಕರೆಂಟ್ ಮೇಲೆ ಡಿಪೆಂಡು, ಯಾವ ರೀತಿ ಇರುತ್ತೆ, ಯಾವ ಈಗ ಮಳೆ, ಈಗ ಮಳೆ ಸೀಸನ್ನು, ಈಗ ಸ್ವಲ್ಪ ಕಡಿಮೆ ಎಲೆ ನನಗೆ ಉನಿಯಾಕೆ ಎತ್ತಿದ್ರು ಬೇಗ ಆರಲ್ಲ, ಸ್ವಲ್ಪ ಲೇಟ್ ಇದು, ಈ ಟೈಮಲ್ಲಿ ಹಿಂಗೆ ಲೇಟ್ ಆಗುತ್ತೆ. ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಪ್ರೊಡಕ್ಷನ್ ತೆಗಿಬೋದು. ಸೀಸನ್ನಲ್ಲಿ ಯಾವ ರೇಟ್ ಜಾಸ್ತಿ ಯಾವ ಟೈಮಲ್ಲಿ ಬರುತ್ತೆ ಸರ್? ಅದು ನಾನು ಈಗ ಒಂದು 6 ಆಯ್ತಲ್ವಾ, ನಾನು ಎಲ್ಲ ಒಂದೇ ರೇಟಿಗೆ ಮೂವ್ ಮಾಡ್ತಾ ಇದ್ದೀನಿ, ಅಪ್ ಡೌನ್ ಏನೂ ಮಾಡಿಲ್ಲ. 1.5, 2, 1.5, 1 ರೂಪಾಯಿ ಏನು ಕೊಡ್ತಾ ಇದ್ದೀನಿ ಅದೇ ರೇಟಲ್ಲಿ ಮೂವ್ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ಕು ಇದಕ್ಕೂ ಏನು ಸರ್ ಡಿಫ್ರೆನ್ಸ್? ತುಂಬ ಡಿಫ್ರೆಂಟ್ ಇದೆ, ಅದರಲ್ಲಿ ಏನು ಅಂತಂದರೆ ಡೆಸ್ಟ್ರಾಯ್ಡ್ ಆಗಲ್ಲ ಅದು. ಮತ್ತು ಸೇಮ್ ರೇಟಲ್ಲಿ ಬತ್ತು ಅಂತಂದರೆ ಇದಕ್ಕೂ ಅದಕ್ಕೂ ಒಂದು ಏನೋ 50 10 20 ಪೈಸಾ ಒಂದೊಂದ್ರಲ್ಲಿ ಮಾರ್ಜಿನ್ ಇರುತ್ತೆ ಹೊತ್ತು, ಅದು ಬಿಟ್ಟರೆ ಏನು ಜಾಸ್ತಿ ಏನಿರಲ್ಲ ಸರ್. ಪ್ಲಾಸ್ಟಿಕ್ ತುಂಬ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಪ್ಲಾಸ್ಟಿಕ್ ರೆಡಿ ಮಾಡಬೇಕು ಅಂತಂದರೆ, ಅದು ಇದು ಕೆಮಿಕಲ್ಸು. ಈಗ ಯಾವುದೇ ಒಂದು ಇಸ್ತ್ರಿಯಲ್ಲೇ ಮಾಡ್ತೀನಿ ಅಂತಂದರೆ ಕೆಮಿಕಲ್ಸೇ. ಈಗ ಒಂದು ಪೇಪರ್ ಪ್ಲೇಟಲ್ಲಿ ತಿಂಡಿ ಪ್ಲೇಟ್ ಮಾಡ್ತೀನಿ ಅಂದರೆ ಅದು ಕೆಮಿಕಲ್ಸ್ ಆಗಿ ಮಾಡ್ಬೇಕು, ಎಲ್ಲ ಕೆಮಿಕಲ್ ಆಗಿ ಯೂಸ್ ಆಗುತ್ತೆ, ಡೆಸ್ಟ್ರಾಯ್ಡ್ ಮಾಡೋಕ್ಕೂ ತುಂಬ ಕಷ್ಟ. ಇದು ತುಂಬ ಯೂಸ್ ಆಗುತ್ತೆ ಸರ್, ಇದು ಏನೂ ಇಲ್ಲ. ಈಗ ಮಾಮೂಲಿ ಜಸ್ಟ್ ಎಲ್ಲರೂ ಹೋಗ್ತಾನು ಕೈಲಿ ಹಿಡ್ಕೊಂಡು ಊಟ ಮಾಡ್ಬೋದು, ಡೆಸ್ಟ್ರಾಯ್ಡ್ ಮಾಡೋಕ್ಕೂ ಏನಿಲ್ಲ ಅಂತ ಬಿಚ್ಚಿಬಿಟ್ರೆ ಅದೇ ಬಿಸಾಕಿದ್ರೆ ಅಲ್ಲೇ ಕೊಳತ್ಕೊಳ್ಳುತ್ತೆ, ಇಲ್ಲ ಅಂತ ಏನೇ ಮಾಡಿದ್ರೂ ಕೊಳತು ಗೊಬ್ಬರ ಮಾಡಿದ್ರು ಆರಾಮಾಗಿ ಎಲ್ಲ ಗೊಬ್ಬರ ಮಾಡಿ ಸ್ಟೋರ್ ಮಾಡ್ಬೋದು. ಇದ್ರಲ್ಲಿ ಬರೋ ವೇಸ್ಟೇಜಲ್ಲೂ ಗೊಬ್ಬರ ಮಾಡ್ಬೋದು, ಯಾವುದ್ರೂ ಲಾಸ್ ಇಲ್ಲ. ಸ್ಟಾರ್ಟಿಂಗ್ ನಾವು ತಗೋ ಬಂದು ತಾವಿಂದನೂ ಎಂಡ್ವರೆಗೂ ಯಾವುದೂ ಲಾಸ್ ಇಲ್ಲ ಸರ್, ಇದು ಪ್ರತಿಯೊಂದು ಯೂಸ್ ಆಗುತ್ತೆ. ತುಂಬ ಥರ ಬರುತ್ತೆ ಸರ್, ಸ್ಕ್ವೇರು, ರೌಂಡು, ಬೌಲ್ಸು, ಸ್ಪೂನ್ಸು ತುಂಬ ಬರುತ್ತೆ. ನಾನೀಗ ಸ್ಕ್ವೇರ್ ಹಾಕ್ಸುವ ಅಂತಿದ್ದೀನಿ. ತುಂಬ ಖುಷಿಯಾಗುತ್ತೆ ಸರ್, ಯಾರು ಮನೆ ಹತ್ರ ಬಂದವ್ರು, ನಾನು ಯಾರನ್ನು ಫ್ಯಾಕ್ಟ್ರಿ ಹತ್ರ ಬಂದವ್ರು ನಾನು ಯಾರನ್ನೂ ಇಲ್ಲ ಅಂತ ಕಳಿಸಿಲ್ಲ ಇದುವರೆಗೂ, ಎಲ್ರಿಗೂ ಪ್ಲೇಟ್ಸ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ಬರೋರ್ಗೂ ಅದೇ ರೀತಿ ಕೊಡುವ ಅಂತಿದ್ದೀನಿ. ಇದರಿಂದ ಉದ್ಯೋಗ ಸೃಷ್ಟಿಸಿ ಬೇರೆ ಮೂರೋರ್ಗೆಲ್ಲ ಇದೆ, ಆ ಥರ ಏನಾದರೂ ಕನಸಿದೆಯಾ? ಹ್ಞೂ ಇದೆ ಸರ್, ಮಾಡ್ತೀನಿ. ಯಾವ ರೀತಿ ಅದು? ಅದೇ ಸರ್, ನನ್ನಿಂದ 4-5 ಜನಕ್ಕೆ ಕೆಲಸ ಆಗಬೇಕು ಅನ್ನೋದಿದ್ದು ಮಾಡುವ ಅಂತಿದ್ದೀನಿ. ಅದೇ ಒಂಚೂರು ಇಂಪ್ರೂವ್ ಮಾಡಬೇಕು, ಇಲ್ಲಿರೋದು ಸ್ವಲ್ಪ ಸ್ಪೇಸ್ ಕಡಿಮೆ ಇದು,
ಬೇರೆ ಕಡೆ ಮಾಡಿ ನಮ್ಮೂರಲ್ಲೇ ನಮ್ಮ ಜಾಗದಲ್ಲೇ ಮಾಡಿ ರೆಡಿ ಮಾಡ್ತೀವಿ. ಕರೆಂಟ್ ಬಿಲ್ ಏನು ಬರುತ್ತೆ ಸರ್? ಸರ್, ಕರೆಂಟ್ ಬಿಲ್ಲು ಮಂತ್ಲಿ 7,000-8,000 ಬರುತ್ತೆ ಸರ್. ಅದೇ ನಾವು ಯಾವ ಥರ ಎಲೆ ಡ್ರೈ ವೆಟ್ಟು ನೋಡ್ಕೊಂಡು ಅದು ಯಾವ ರೀತಿ ಕೊಟ್ಟಿರ್ತೀವಿ ಅದ್ರ ಮೇಲೆ ಡಿಪೆಂಡು. ಈಗ ಸ್ಟಾರ್ಟಿಂಗ್ 20 ನಿಮಿಷ ಕರೆಂಟ್ಗೆ ಈಟಿಂಗಲ್ಲಿ ಇಟ್ಟಿರ್ತೀವಿ ಅದನ್ನ. 20 ನಿಮಿಷದಲ್ಲಿ ನಾವು ಹೊಡಿತಾ ಇದ್ದೇನೆ ಕರೆಕ್ಟಾಗಿ 1 ಅವರ್ ಕರೆಂಟ್ ಹೊಂಡೋಯ್ತು ಅಂದ್ರೆ ಲಾಸ್ ನಮಗೆ. ಮತ್ತೆ 20 ನಿಮಿಷ ಒಂದು 1 ಅವರ್ ಕರೆಂಟ್ ಹೊಂಡೋಯ್ತು ಅಂದ್ರೆ ತಿರ್ಗಿ 20 ನಿಮಿಷ ಈಟಿಂಗ್ ಬಿಡ್ಬೇಕು, ಅದೇ ನಮಗೆ ಜಾಸ್ತಿ ಬಂದ್ಬಿಡುತ್ತೆ ಕರೆಂಟ್. ನೀವು ಜನರೇಟರ್ ಬ್ಯಾಟ್ರಿ ಏನು ಪಿಕಪ್? ಇಲ್ಲ ಇಲ್ಲ ಸರ್, ಅದೇನು ಮಾಡಿಲ್ಲ. ಬ್ಯಾಟ್ರಿ ಈ ಮಿಷಿನ್ಗೆ ಆಗಲ್ಲ. ಜನರೇಟರ್ ಯೂಸ್ ಮಾಡ್ಬೋದು, ಬಟ್ ಈಗಿನ ಡೀಸೆಲ್ ರೈಟಲ್ಲಿ ಅದು ಇದು ಎಲ್ಲ ಮಾಡೋದು ಹಿಂಸೆ. ಈ ಒಂದು ಮಿಷಿನ್ಗೆ ಏನಷ್ಟು ಇಲ್ಲ. ನಂದೇನು ಅಂತಂದರೆ ಈ ಬೆಳಗ್ಗೆ ಟೈಮ್ ವರ್ಕ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನೈಟ್ ಮಾಡ್ಕೊಳ್ತೀನಿ. ಆ ರೀತಿ ಆಲ್ಟರ್ನೇಟ್ ಮಾಡ್ಕೊಂಡು ನೈಟೆಲ್ಲ ಕರೆಂಟ್ ಇರುತ್ತೆ, ನೈಟ್ ವರ್ಕ್ ಮಾಡ್ಕೊಳ್ತೀನಿ. ನಮ್ಮಿಂದ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ ಆಲ್ಮೋಸ್ಟ್ ಮಾಡ್ಬೋದು ಸರ್, ಏನೂ ತೊಂದರೆ ಇಲ್ಲ. ಬಟ್ ಅವ್ರೇನು ಅಂತ ಶ್ರಮ ವಹಿಸಿ ಮಾಡ್ಬೇಕು. ಈಗ ಒಂದು 3 ದಿನ ಮಾಡ್ತಾರೆ, ಅಯ್ಯೋ ಇದು ಯಾರು ಮಾಡೋರು ಅನ್ನೋ ಒಂಥರ ಇದ್ರಂಗಿದ್ರೆ ಅದು ರಿಸ್ಕ್ ಐತೆ. ಮಾತ್ರ ಕೆಲಸ ತುಂಬ ರಿಸ್ಕ್ ಇದೆ, ಈಸಿ ಅಂತೂ ಇಲ್ಲ ಇದು ಕೆಲಸ. ನಾವೆಷ್ಟು ಶ್ರಮ ವಹಿಸಿ ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಷ್ಟು ಆದಾಯ ಇದೆ. ನಾವು ಇದನ್ನ ಮಾಡ್ಬಿಟ್ಟು ಅಲ್ಲಿ ಇಲ್ಲಿ ಹೋಗಿದ್ದು ಬರ್ತೀವಿ ಅಂತಂದರೆ ಅದು ಆಗಲ್ಲ. ಈಗ ಒಂದು ಸಲ ಮಿಷಿನ್ ಆನ್ ಮಾಡ್ತು ಅಂದರೆ ಮಿನಿಮಮ್ ಅಂದರೆ ಒಂದು 5-6 ಅವರ್ ಮಿಷಿನ್ ಮುಂದೆ ನಿಂತ್ಬೇಕು. ಸ್ವಲ್ಪ ಕಷ್ಟ, ಬೇಡ ಅಂತ ಅನಿಸಿಲ್ಲ, ಕಷ್ಟ ಅಂತ ಅನಿಸಿರ್ಬೋದು ಅಷ್ಟೇ. ಹಿಂಸೆ, ಮಾರ್ಕೆಟಿಂಗು ನೋಡಬೇಕು, ಅವಾಗ ಇನ್ನೂ ನನಗೆ ಅಷ್ಟು ಹಿಂಕಿಲ್ವಲ್ಲ. ಅದೊಂದು ಚೂರು ಹಿಂಸೆ ಆಯಿತು. ಅದು ಒಂದು 20-25 ದಿನ ಕಳೆದ್ಮೇಲೆ ಅದು ಏನೂ ಇಲ್ಲ ನನಗೆ ಬ್ಯಾಕಪ್ಪು, ಅದೇ ಮಾಡ್ಬೋದು, ಏನು ತೊಂದರೆ ಇಲ್ಲ, ನಾನು ಹೆಂಗೆ ಮಾಡ್ತೀನಿ ಹಂಗೆ. ಈಗ ನನಗೆ ಹೊರಗಡೆ ಅವ್ರಿಗೆ ಪ್ಲೇಟ್ಸ್ನ ಆರಾಮಾಗಿ ಕೊಡ್ತಾಯಿದ್ದೀನಿ ನಾನು, ಏನು ತೊಂದರೆ ಇಲ್ಲ. ಈಗ ಒಂದು 2-3 ದಿವ್ಸದಿಂದ ಮಳೆ ಇರೋದಕ್ಕೆ ಕಾರಣ ಸ್ವಲ್ಪ ಪ್ರೊಡಕ್ಷನ್ ಲೇಟ್ ಆಗ್ತಿದೆ, ಅದು ಬಿಟ್ಟರೆ ಏನು ತೊಂದರೆ ಇಲ್ಲ. ಈಗ ಬಿಸಿ ಏನೇ ಹಾಕಿದ್ರು ಪ್ಲಾಸ್ಟಿಕ್ ಮೇಲೆ ಹೌದು, ಅದು ಕೆಮಿಕಲ್ ಸ್ಪ್ರೆಡ್ ಆಗುತ್ತೆ, ಸ್ಪ್ರೆಡ್ ಆಗುತ್ತೆ, ಅದು ಮೆಲ್ಟ್ ಆಗುತ್ತೆ. ಅದೇ ಎಲ್ಲ ಫಂಕ್ಷನ್ಗೆ ಹೋದ್ರೆ ಬಿಸಿ ಊಟನೇ ಕೊಡೋದು. ಈಗ ನಮ್ಮದು ಅಡಿಕೆ ಪ್ಲೇಟ್ ಬಂತು ಅಂತಂದರೆ ಏನು ಬಿಸಿ ಬರಲ್ಲ, ಕೈಲಿ ಆರಾಮಾಗಿ ಇಟ್ಕೊಂಡು ಆರಾಮಾಗಿ ಊಟ ತಿಂಡಿ ಏನು ಬೇಕಾದ್ರೆ ಮಾಡ್ಬೋದು. ಅದೇ ಪ್ಲಾಸ್ಟಿಕ್ಕು ಆ ಥರ ಬಂತು ಅಂತಂದರೆ ಕಂತು ಅದು ಮೆಲ್ಟ್ ಆಗೋ ಸಾಧ್ಯತೆ ತುಂಬ ಇದೆ, ಆವಾಗ ಸ್ಪ್ರೆಡ್ ಆಗ್ಬೋದು ಕೆಮಿಕಲ್ಸು, ಅದರಿಂದ ಅವರ ಆರೋಗ್ಯಕ್ಕೆ ಹಾನಿಕರ ಆಗ್ಬೋದು. ಆ ಥರ ಪ್ರಾಬ್ಲಮ್ಗಳಿವೆ. ತಗೋತವ್ರೆ ಸರ್, ತುಂಬ ಸೇಲ್ಸು ಆಗ್ತಿದೆ. ಸುತ್ತಮುತ್ತ ತಳ್ಳಿಲು ತುಂಬ ಜನ ತಗೋತವ್ರೆ, ಅವರೇ ಮನೆ ಹತ್ರನೇ ಬರ್ತಾರೆ. ನಾನು ಯಾರಿಗೂ ಡೆಲಿವರಿ ಕೊಡೋಲ್ಲ. ನಾನು ಕೊಡೋದು ಅಂತಂದರೆ ಮದ್ದೂರು ಮಂಡ್ಯ 2 ಕೊಡ್ತೀನಿ, ಅದು ನನ್ನ ಅವ್ರಿಗೇನಾದ್ರು ಬಿಡುವಿಲ್ಲ ಅಂತಂದರೆ ಅದು ಬಿಡ್ತು ಅಂತಾರೆ, ಎಲ್ಲ ಫ್ಯಾಕ್ಟ್ರಿಗೆ ಬಂದು ತಗೊಂಡೋಗ್ತಾರೆ. ಮನೆಯೊಳಗೆ ಗೋಡನ್ ಏನಾರು ಇಟ್ಟು? ಅದೇ ಇಲ್ಲ ಸರ್, ಗೋಡನ್ ಏನು ಇಟ್ಟಿಲ್ಲ. ನಾವು ಮನೆಯೇ ಸ್ಪೇಸ್ ಇದೆ, ಮನೆ ಒಳಗಡೆನೇ ಚೀಲ ಪ್ಯಾಕ್ ಅಂದರೆ ಜಾಸ್ತಿ ಸ್ಟೋರ್ ಏನು ಮಾಡೋಲ್ಲ ಸರ್. ಇವತ್ತು ನಾಳೆ ಹೊಡೆದಿದ್ದು 3 ದಿನಕ್ಕೆ ಖಾಲಿ ಆಗುತ್ತೆ, ಯಾವುದು ನಾನೇನು ಜಾಸ್ತಿ. ಈ ಲಾಕ್ಡೌನ್ ಟೈಮಲ್ಲಿ ಸ್ನ್ಯಾಕ್ಸ್ ಪ್ಲೇಟ್ ಸ್ವಲ್ಪ ಜಾಸ್ತಿ ಉಳಿದಿದೆ, ಅದೊಂದೊಂದು ಬಿಟ್ಟರೆ ಇನ್ನು ಯಾವುದು ನನ್ನ ಹತ್ರ ಸ್ಟಾಕ್ ಇಲ್ಲ. ಅವತ್ತಿಂದ ಇವತ್ತು ಏನು ಆರ್ಡರ್ ತಗೊಂಡಿರ್ತೀನಿ ಅದು 2 ದಿನಕ್ಕೆ ಕ್ಲಿಯರ್ ಆಗೋಗುತ್ತೆ. ಸರ್, ಇದು ಬೆಂಡಿಂಗ್ ಎಲ್ಲ ಏನಾದ್ರು ಪ್ರಾಬ್ಲಮ್ ಆಗುತ್ತೆ? ಹೌದು ಸರ್, ಸ್ಟಾರ್ಟಿಂಗು ನಾವು ಈಟಿಂಗ್ಗೆ ಕೊಟ್ಟು ಕೆಳಗಡೆ ಹಾಕಿದ ತಕ್ಷಣ ಸ್ವಲ್ಪ ಈಟಿಂಗ್ಗೆ ಬೆಂಡ್ ಬರುತ್ತೆ, ಅದನ್ನು ಏನು ಮಾಡ್ತಾರೆ ಅದನ್ನು ಸೈಡಲ್ಲಿ ಒಂದಕ್ಕೊಂದು ಜೋಡಿಸಿ ಅದ್ರ ಮೇಲೆ ಏನೋ ಪ್ರೆಸರ್ ಕೊಡ್ತಿತ್ತು ಅಂದರೆ ರೌಂಡ್ ಶೇಪ್ ಹಾಗೇ ಇರುತ್ತೆ. ಇಲ್ಲಾಂದರೆ ಅವತ್ತಿಂದ ಅದನ್ನು ಅವತ್ತೇ ಪ್ಯಾಕ್ ಮಾಡಿ ಕಟ್ಬಿಡ್ಬೇಕು. 4 ಮೂಲೆಯಲ್ಲಿ ಹಾಕಿ ದಾರ ಹಾಕಿ ಒಂದು 50 ಪ್ಯಾಕ್ ಮಾಡ್ಕೊಟ್ಟು ಚೀಲಕ್ಕೆ ಪ್ಯಾಕ್ ಮಾಡಿಬಿಟ್ರೆ ಏನೂ ತೊಂದರೆ ಇಲ್ಲ, ಆರಾಮಾಗಿರುತ್ತೆ. ನೀವು ಈಗ ಕಟ್ಟನ್ನು ಎಷ್ಟೆಷ್ಟು ಕಟ್ತೀರಿ? 50-50 ಪ್ಲೇಟ್ಸ್ನ ಕೌಂಟ್ ಮಾಡಿ 50-50 ಕಟ್ತೀವಿ. ಚೀಲದ ಮೇಲೆ ನಾನು ಎಲ್ಲಾದ್ರು 12 ಸೈಜ್ ಬಂದು 300 ಪ್ಯಾಕ್ ಮಾಡ್ತೀನಿ ಒಂದು ಚೀಲಕ್ಕೆ, 10ನೇ ನಂಬರ್ ಬಂದು 400 ಪ್ಯಾಕ್ ಮಾಡ್ತೀನಿ, ಈ 8ನೇ ಸೈಜ್ ಬಂತು ಅಂದರೆ ಅದೊಂದು 350-400 ಅದನ್ನು ಪ್ಯಾಕ್ ಮಾಡ್ತೀನಿ. ಜೊನ್ನಿ ಅದು ಬರ್ತಾರೆ ಅದೊಂದು 25, ಆ ಥರ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ರೆಡಿ ಮಾಡ್ತೀವಿ. ಏನಿಲ್ಲ ಸರ್, ಮಾಮೂಲಿ ಅಡಿಕೆ ಪ್ಲೇಟ್ಸು ಅಂತಂದರೆ ಎಲ್ಲ ಕಾಮನ್ನಾಗಿ ತೆಂಗಿನ ತೋಟದಲ್ಲಿ ಹೆಂಗೆ ಗರಿ ಕೆಳಗಡೆ ಬೀಳುತ್ತೋ ಅಡಿಕೆ ಮರದ ನಾವೇನು ಮರದಲ್ಲೇನು ಕೆಡಲ್ಲ ಅದನ್ನ. ಆಲ್ಮೋಸ್ಟ್ ಎಲ್ಲ ಕೆಳಗಡೆ ಬೀಳೋದನ್ನೇ ನಾವು ಎತ್ಕೊಬಂದು ರೆಡಿ ಮಾಡಿ. ನಮ್ಮೂರಲ್ಲಿ ಇದೆ, ನಾವು ಕೊಡ್ತೀವಿ, ನೀವು ತೊಗೊಳ್ತೀರಾ? ಹೌದು ಸರ್, ಹೋಗ್ತೀವಿ. ಅವ್ರು ಹೋಗ್ಬಿಟ್ಟು ಅಲ್ಲೇ ಮಾತಾಡಿ ನಮ್ಗೆ ಈ ಥರ ಬೇಕು, ಈ ಥರ ಅದ ಮಾಡಿ ಕಟ್ ಮಡಗಿರಿ ಅಂತ ಹೇಳಿದ್ರೆ ಅದೇನು ರೈಟ್ ಮಾತಾಡ್ಬಿಟ್ಟು ನಾವು ಎಲೆ ಎತ್ಕೊಬರ್ತೀವಿ. ಯಾರೇ ಫೋನ್ ಮಾಡಿದ್ರು ಹೋಗ್ತೀವಿ. ತುಂಬ ಕಡೆ ಫೋನ್ ಮಾಡೋರೆ ಹೋಗಿದ್ದೀವಿ, ತಾ ಬಂದಿದ್ದೀವಿ. ನೀವೆಲ್ಲ ಕಳಿಸ್ತೀರಾ ಒಂದೇ ರೇಟಾ? ಇಲ್ಲ ಸರ್, ಟ್ರಾನ್ಸ್ಪೋರ್ಟ್ ಕಮ್ಮಿ ಆಗುತ್ತೆ ನನಗೆ. ಈಗ ಕೆಲವ್ರು ಬಲ್ಕಿಯಾಗಿ ತಾಳ್ತಾರೆ, ಈಗ ಒಂದ್ಸಲಿ 1,000-1,500 ಹಂಗೆ ತಾಳೋದ್ರಕ್ಕೆ ಒಂದು 10 ಪೈಸೆ ಕಮ್ಮಿಯಾಗಿ ಹೋಗುತ್ತೆ. ಇಲ್ಲಿ ಲೋಕಲ್ನವ್ರಿಗೆ ನಾವೇ ಇಲ್ಲಿ ಮನೆ ಹತ್ರ ಬಂದವ್ರಿಗೆ ಅಲ್ಲೇ ಒಂದು ರೇಟ್ ಕೊಡ್ತೀವಿ. ಈಗ ಕಂಟಿನ್ಯೂಸ್ ದಿನ ಬೇಕು ಅಂತಾರೆ, ಈಗ ಮಂಡ್ಯಕ್ಕೆ ಒಂದು ಹೋಟ್ಲು ಕೊಡ್ತಾ ಇದ್ದೀನಿ, ಡೈಲಿ 300 ರೂಪಾಯಿ ಕೊಡ್ತೀವಿ, ಅವ್ರಿಗೆ ಒಂದು 10 ಪೈಸೆ ಕಮ್ಮಿ. ಈಗ ಅಂದರೆ ಕಂಟಿನ್ಯೂಸಾಗಿ ತಾಳ್ತಾರೆ, ಹಂಗಾಗಿ ಅವ್ರಿಗೆ ಒಂದು ರೇಟ್ಗೆ ಮಾಡ್ತೀವಿ. ಪರ್ಮನೆಂಟ್ ಕಸ್ಟಮರ್ ಇರ್ತಾರಲ್ಲ ಅವ್ರಿಗೆ ಒಂದು ಸ್ವಲ್ಪ ನಾವು ಕಮ್ಮಿ ಮಾಡಿಕೊಡ್ತೀವಿ. ಲೋಕಲ್ಗೆ ನಮ್ಮ ಲೋಕಲ್ಗೆ ರೌಂಡ್ ಶೇಪು ತುಂಬ ಮೂವಿಂಗಲ್ಲಿದೆ. ಮಂಡ್ಯ ಮದ್ದೂರು ಮೈಸೂರಿಗೆ ಹಾಕಿಲ್ಲ, ಬೆಂಗ್ಳೂರು ಗಂಟನೂ ಹಾಕಿದ್ದೀನಿ. ಮಂಡ್ಯ ಮದ್ದೂರು ಮೈಸೂರು ಬೆಂಗ್ಳೂರು ಇಲ್ಲಿ ಲೋಕಲ್. ಈಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗೆ ಹೋಗಿದ್ರಿ ಅಂತಾರೆ, ಹೌದು, ಅವರೆಲ್ಲ ಯಾವ ರೀತಿ ಪ್ರೊಡಕ್ಷನ್ ಮಾಡಿ ಅವ್ರಿಗೆ ತಿಂಗಳಿಗೆ? ಅವ್ರದ್ದು ಸರ್ ತಿಂಗ್ ಅವ್ರದ್ರ ಲೇಬರ್ಸ್ಗಳೇ ಕಮ್ಮಿ ಅಂತಂದ್ರು. ಈಗ ನಾನು ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಶಿವಮೊಗ್ಗ ಹೋಗಿದೆ, ಶಿವಮೊಗ್ಗದಲ್ಲಿ ಕಮ್ಮಿ ಅಂತಂದ್ರೆ ಒಂದು 23 ಜನ ಕೆಲಸ ಮಾಡ್ತಾವ್ರೆ. ತುಂಬ ದೊಡ್ಡ ಫ್ಯಾಕ್ಟ್ರಿ ಅದು,
ಅದಕ್ಕೆ ಮಿಷಿನರೀಸ್ ಕಮ್ಮಿ ಅಂತಂದ್ರೆ ಇದೇ ಥರದ ಕಮ್ಮಿ ಅಂದ್ರೆ ಒಂದು ಇದು ನಂದು ಒಂದು ಮಿಷಿನ್ ಅಂತಂದ್ರೆ ಆರ್ ಡೈ ಅವ್ರ ಹತ್ರ ಒಂದು ಮೂರು ನಾಲ್ಕು ಮಿಷಿನ್ ಐದು ಮಿಷಿನ್ ಇರ್ತವೆ ಆರ್ ಆರ್ ಡೈದು ಅದ್ರಲ್ಲಿ ಪ್ರತಿಯೊಂದು ಇರುತ್ತೆ ಸ್ಕ್ವೇರು ರೌಂಡ್ ಶೇಪು ಪ್ರತಿಯೊಂದು ಇರುತ್ತೆ. ಓಕೆ ಸರ್, ಕೊನೆಯದಾಗಿ ನಮ್ಮ ಪ್ರಯತ್ನ ಸರ್ ನಿಮ್ಮದು ತುಂಬ ಹೆಲ್ಪ್ಫುಲ್ ಆಗ್ತಿದೆ, ನಿಮ್ಮ ಯೂಟ್ಯೂಬ್ ಚಾನಲಿಂದ ತುಂಬ ಎಲ್ಲರಿಗೂ ಬೇರೆಯವ್ರಿಗೆ ಹೆಲ್ಪ್ ಆಗ್ತಿದೆ, ಹಂಗಾಗಿ ನಿಮಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ.